ಅಧಿಕಾರಿಗಳನ್ನೆಲ್ಲ ಸರ್ಕಾರ ರಾಜಕೀಯವಾಗಿ ಬಳಸ್ಕೊಂಡಿರುವಂಥದ್ದು ದೊಡ್ಡ ಸುದ್ದಿಯಾಗಿದೆ. ಯಾವುದೇ ಪ್ರೋಟೋಕಾಲ್ ಇಲ್ಲದೆ ಏನು ಜೈಲಲ್ಲಿರೋರಿಗೆ ಬೇಲಲ್ಲಿರೋರಿಗೆಲ್ಲನೂ ಕೂಡ ಕೊಟ್ಟಿರುವಂಥದ್ದು ಒಂದು ಅಪರಾಧ. ಯಾವುದೋ ಸರ್ಕಾರಿ ಕಾರ್ಯಕ್ರಮಕ್ಕೆ ಕೊಡ್ಲಿ ಬೇಕಾದ್ರೆ ನಾವು ಕೂಡ ಸರ್ಕಾರಿ ಕಾರ್ಯಕ್ರಮ ಅಪ್ಪು ಕಾರ್ಯಕ್ರಮ ಮಾಡಿದ್ರು, ರಜನಿಕಾಂತ್ ಅವ್ರು ಬಂದಿದ್ರು, ಜೂನಿಯರ್ ಎನ್ ಟಿ ಸರ್ಕಾರ ನಾವು ಕೊಟ್ಟಿದ್ದೀರಿ. ಇದು ಯಾವುದು ಸರ್ಕಾರಿ ಕಾರ್ಯಕ್ರಮ ಇಲ್ಲ, ಸರ್ಕಾರದ ಕಾರ್ಯಕ್ರಮ ಆದರೆ ಮಾಡಲಿ ಅವರು. ಇದೊಂದು ಪೊಲಿಟಿಕಲ್ ಕಾರ್ಯಕ್ರಮ. ಇವರು ಈ ರೀತಿ ಕರ್ನಾಟಕದ ಒಂದು ಟ್ಯಾಕ್ಸ್ ಪೇಯರ್ಸ್ ಹಣ, ಕರ್ನಾಟಕ ಜನ 7 ಕೋಟಿ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ, ನೀವು ಅವ್ರನ್ನ ಐ ಎ ಎಸ್ ಅಧಿಕಾರಿಗಳನ್ನೆಲ್ಲ ಅವ್ರನ್ನ ರಿಸೀವ್ ಮಾಡೋಕ್ಕೆ, ಅವ್ರ ಹೋಟ್ಲ್ ಕರ್ಕೊಂಡು ಹೋಗೋಕ್ಕೆ, ಊಟ ಮಾಡ್ಸೋಕ್ಕೆ ಕಳಿಸ್ತಾರೆ, ಏನು ಮಾರಲ್ಲಿ ಇದು ಬರ್ತದೆ? ಈಗ ಅಧಿವೇಶನ ನಡೀತಾ ಇದೆ, ನಮ್ಮದು ಜನ ನಮ್ಮನ್ನು ನೋಡ್ತಾ ಇದ್ದಾರೆ. ಅಧಿವೇಶನ ನಡೆಯುವಾಗ ಜನ, ಇಡೀ ಕರ್ನಾಟಕ ಜನ ನಮ್ಮನ್ನು ನೋಡ್ತಾ ಇದ್ದಾರೆ. ಆಯ್ತು, ಅಲ್ಲಲ್ಲ, ನಾವು ಏನು ಸರ್ಕಾರ ಈಗ ಅದಕ್ಕೆ ಉತ್ತರ ಕೊಡಬೇಕಲ್ಲ. ಯಾವ ಪ್ರೋಟೋಕಾಲ್ ಪ್ರಕಾರ ಅವ್ರು ಕೊಟ್ಟಿದ್ದಾರೆ, ಯಾವ ಕಾನೂನು ಅಡಿ ಕೊಟ್ಟಿದ್ದಾರೆ ಅವರು? ಇದು ಅಪರಾಧ, ಇದು ತಪ್ಪು. ಕಾನೂನು ಸಚಿವರು ಹೇಳ್ತಾರಲ್ಲ ಸ್ಪಷ್ಟವಾಗಿ, ಮೆಸೇಜ್ ಅನ್ನ ಕರ್ನಾಟಕ ಜನಕ್ಕೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ, ಇದು ಸರಿಯಲ್ಲ. ಈಗ ಸನ್ಮಾನ್ಯ ಅಶೋಕ್ ಅವರು ಒಬ್ಬ ಹಿರಿಯ ನಾಯಕರು, ಅಲ್ಲಸಲ್ಲದ ಆರೋಪ ಮಾಡೋದು ಸರಿಯಲ್ಲ. ನಾವು ಐ ಎ ಎಸ್ ಆಫೀಸರ್ನ, ಐ ಪಿ ಎಸ್ ಆಫೀಸರ್ನ ರಿಸೀವ್ ಮಾಡೋಕ್ಕೆ ಕಳಿಸೀವಿ, ರಾಜಕೀಯ ಪಕ್ಷಕ್ಕೆ ರಾಜಕೀಯ ನಾಯಕರುಗಳನ್ನು ಕರ್ಕೊಂಬರೋದಕ್ಕೆ ಕಳಿಸೀವಿ ಅನ್ನುವಂಥ ಆರೋಪದಲ್ಲಿ ಏನೂ ಹುರುಳಿಲ್ಲ. ನಾವು ಪ್ರೋಟೋಕಾಲ್ ಪ್ರಕಾರ ಕೆಲವರು ಮುಖ್ಯಮಂತ್ರಿಗಳು ಬಂದರೆ ಮಾಡಲೇಬೇಕಾದ್ರೆ ನೀವು ಮಾಡ್ತೀರಿ, ನಾವು ಅಷ್ಟೇ ಮಾಡ್ತೀವಿ. ನಿಮ್ಮ ನಾಯಕರುಗಳು ಬಂದಾಗ, ನಿಮ್ಮ ಸರ್ಕಾರ ಇದ್ದಾಗ, ಒಂದು ಸೆಕೆಂಡ್ ನಿಮ್ಮ ಸರ್ಕಾರ ಇದ್ದಾಗ ಸಹಜವಾಗಿ ಪ್ರೋಟೋಕಾಲ್ ಯಾರಿಗೆ ಅವ್ರನ್ನ ರಿಸೀವ್ ಮಾಡಬೇಕು ಅಂತ ಇರ್ತದೆ, ಅವರು ಮಂತ್ರಿ ಇರ್ಬೋದು, ಮತ್ತೊಂದು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಅಧಿಕಾರದೊಳಗಿರ್ಬೋದು, ಅವ್ರಿಗೆ ಇಂಥವ್ರು ಹೋಗಿ ರಿಸೀವ್ ಮಾಡಬೇಕು ಅಂತ ಇರ್ತದೆ, ಅಥವಾ ಇಂಥವ್ರನ್ನ ಅವ್ರನ್ನ ಹಾಸ್ಪಿಟ್ಯಾಲಿಟಿಗೆ ನೇಮಿಸ್ತೀರಿ. ಹಾಗೆ ಇರುವ ಪ್ರೋಟೋಕಾಲ್ನಲ್ಲಿ ಪದ್ಧತಿ, ಪ್ರೋಟೋಕಾಲ್ ಬಿಟ್ಟು ನಾವೇನು ವಯಲೇಟ್ ಮಾಡಿಲ್ಲ. ನಮ್ಮಲ್ಲಿ ನಾಯಕರುಗಳ ಕೊರತೆ ಇಲ್ಲ, ಕಾರ್ಯಕರ್ತರ ಕೊರತೆ ಇಲ್ಲ. ನಮ್ಮ ನಾಯಕರು ಯಾರು ಬಂದಿದ್ದಾರೆ ಅವರಿಗೆ ಅಧಿಕಾರಿಗಳ ಹಾಸ್ಪಿಟ್ಯಾಲಿಟಿ ಬೇಕಾಗಿಲ್ಲ. ಯಾರು ಪ್ರೋಟೋಕಾಲ್ ಇಲ್ಲದೇ ಇರ್ತಕ್ಕಂಥ ಇದ್ದಾರೆ ಅವ್ರಿಗೆ ನಾವು ರಿಗಡ್ ನಾಯಕರುಗಳು ಅವ್ರ ಕಾಳಜಿ ಮಾಡಾಕಿದ್ದೀವಿ, ಅವ್ರನ್ನ ಕರ್ಕೊಂಬರಾಕಿದ್ದೀವಿ, ಅವ್ರಿಗೆ ಆತಿಥ್ಯ ನೀಡೋದಕ್ಕಿದ್ದೀವಿ. ಆದ್ದರಿಂದ ನಾವು ಯಾವುದೇ ರೀತಿಯ ಪ್ರೋಟೋಕಾಲನ್ನು ವಯಲೇಟ್ ಮಾಡಿಲ್ಲ, ರಾಜಕೀಯಕ್ಕೆ ಅಧಿಕಾರಿಗಳನ್ನು ಉಪಯೋಗ ಮಾಡಿದ್ದೇವೆ ಅನ್ನುವಂಥ ಮಾತು. ಅದು ಯಾಕೆ ಬಂತು ಅಂದರೆ ಅಧ್ಯಕ್ಷರೇ, ಏನು 26 ಪಕ್ಷಗಳು ಒಂದಾಗಿ ಒಂದು ದೃಢ ನಿಲುವನ್ನು ತೆಗೆದುಕೊಂಡ್ರು ಅಲ್ಲೇ ನೀವೀಗ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಸರಿ.